ಹುಡುಕ್ತಾ ಇದ್ದಾರೆ. ಇದ್ಯಾವುದನ್ನು ಎಸ್ಐಟಿ ಮಾಡಿಲ್ಲ. ಆ ಪ್ರಕರಣದ ಗಂಭೀರತೆ ಎಷ್ಟರ ಮಟ್ಟಿಗಿದೆ? ಸುಮ್ ಸುಮ್ಮನೆ ತನ್ನ ಕಕ್ಷಿದಾರರನ್ನ ಈ ಜಾಲದಲ್ಲಿ ಹೆಣೆಯಲಾಗಿದೆ. ರಾಜಕೀಯ ಪ್ರೇರಿತ ನನ್ನ ಕಕ್ಷಿದಾರ ರಾಜಕಾರಣದಲ್ಲಿದ್ದಾರೆ. ಸೊ ಚುನಾವಣೆ ಟೈಮ್ನಲ್ಲೇ ಯಾಕೆ ಕೇಸ್ ದಾಖಲಾಯಿತು? ಸೊ ಹೀಗೆ ಕ್ಷಣ ಕ್ಷಣಕ್ಕೂ ಕೂಡ ಅವರು ರಾಜಕೀಯದ ವಿಚಾರವನ್ನ ಬಲವಾಗಿ ಪ್ರಸ್ತಾಪಿಸ್ತಾ ಇದ್ದಾರೆ. ಜನಪ್ರತಿನಿಧಿಗಳ ಕೋರ್ಟ್ನಲ್ಲಿ ವಾದವನ್ನ ಮುಂದುವರೆಸಿದ್ದಾರೆ ರೇವಣ್ಣ ಪರ ಹಿರಿಯ ವಕೀಲ ಸಿ ವಿ ನಾಗೇಶ್. ಕಳೆದ 6 ದಿನಗಳಿಂದ ಏನ್ ಮಾಡ್ತಿದ್ದಾರೆ ಅಂತ ಕೇಳಿದ್ರು. 4 ದಿನ ರೇವಣ್ಣ ಅವರನ್ನ ಕಸ್ಟಡಿಗೆ ಪಡ್ಕೊಂಡಿದ್ದಾರೆ, ವಿಚಾರಣೆ ನಡೆಸಿದ್ದಾರೆ. ನನ್ನ ಕಕ್ಷಿದಾರರು ಕೂಡ ಅವರ ವಿಚಾರಣೆಗೆ ಸಹಕರಿಸಿ ಸ್ಪಂದಿಸಿದ್ದಾರೆ. ಸೊ ಇವರೇನ್ ಸಾಕ್ಷ್ಯ ಸಂಗ್ರಹಿಸಿದ್ದಾರೆ ಹೇಳಿ, ಅದನ್ನ ಹೇಳಬೇಕು ಅಂತ ಹೇಳಿದ್ರು. ಸಂತ್ರಸ್ತೆ ಪತ್ತೆಯಾದ ಸ್ಥಳದ ಕಂದಾಯ ದಾಖಲೆ ಹಾಗಾದ್ರೆ ಏನು ಅಂತ ಎಸ್ಐಟಿಯೇ ವಿವರಿಸಬೇಕು. ಸಂತ್ರಸ್ತೆಯನ್ನ ಎಲ್ಲಿಂದ ಕರೆತಂದ್ರು ಇದಕ್ಕೂ ಉತ್ತರಿಸಬೇಕು. ನಿನ್ನೆ ಪ್ರೊಟೆಸ್ಟ್ ಮಾಡೋ ಸಂದರ್ಭದಲ್ಲಿ ಸಾರಾ ಮಹೇಶ್ ಹೇಳ್ತಾ ಇದ್ರು, ಸಂತ್ರಸ್ತೆ ಪತ್ತೆಯಾದ ಸ್ಥಳದ ಕಂದಾಯ ದಾಖಲೆ ಪಡೆದು ತನಿಖೆ ಅಂತಾರಲ್ಲ, ಹಂಗಂದ್ರೆ ಏನು ಅನ್ನೋದನ್ನ ಎಸ್ಐಟಿನೇ ವಿವರಿಸಬೇಕು ಅಂತ ಕೇಳ್ತಾ ಇದ್ದಾರೆ ಸಿ ವಿ ನಾಗೇಶ್ ಅವರು, ರೇವಣ್ಣ ಪರ ಹಿರಿಯ ವಕೀಲ. ಇನ್ನು ಸಂತ್ರಸ್ತೆಯನ್ನ ಎಲ್ಲಿಂದ ಕರೆತಂದ್ರು ಇದಕ್ಕೂ ಉತ್ತರಿಸಬೇಕು ಅಂತ. ಯಾಕಂದ್ರೆ ಸಂತ್ರಸ್ತೆ ಆ ರಾಜಗೋಪಾಲನ್ ಅವರ ತೋಟದಲ್ಲಿ ಇರಲಿಲ್ಲ, ಅವರ ಸಂಬಂಧಿಕರ ಮನೆಯಲ್ಲಿದ್ರು, ಅಲ್ಲಿಂದ ಕರೆತಂದ್ರು ಅನ್ನೋ ಆರೋಪ ಇದೆಯಲ್ಲ, ಇದನ್ನ ಕೂಡ ಇವತ್ತು ವಾದದ ಮುಂದಿಟ್ಟಿದ್ದಾರೆ. ಇನ್ನು ಎಸ್ಐಟಿ ಅಂದ್ರೆ ವಿವರಿಸಬೇಕು ಅಂತ, ಕಂದಾಯದ ದಾಖಲೆಯಿಂದ ನಾವು ವಿಚಾರಣೆ ಮಾಡ್ತೀವಿ ಅಂದ್ರಲ್ಲ, ಹಂಗಂದ್ರೆ ಏನು ಅನ್ನೋದನ್ನ ಎಸ್ಐಟಿನೇ ವಿವರಿಸಬೇಕು ಅಂತ ಕೇಳ್ತಾ ಇದ್ದಾರೆ. ಸಂತ್ರಸ್ತೆ ಪತ್ತೆಯಾದ ಸ್ಥಳದ ಕಂದಾಯ ದಾಖಲೆ ಪಡೆದು ತನಿಖೆ ಅಂತಾರಲ್ಲ, ಹಂಗಂದ್ರೆ ಏನು, ಇದನ್ನ ಎಸ್ಐಟಿನೇ ವಿವರಿಸಬೇಕು ಅಂತ ಸಿ ವಿ ನಾಗೇಶ್ ನ್ಯಾಯಾಧೀಶರ ಮುಂದೆ ವಾದ ಇಟ್ಟಿದ್ದಾರೆ. ಹಾಗೆ ಸಂತ್ರಸ್ತೆಯನ್ನ ಎಲ್ಲಿಂದ ಕರ್ಕೊಂಡ್ಬಂದ್ರು ಇದಕ್ಕೂ ಉತ್ತರಿಸಬೇಕು ಅವರು, ಯಾಕಂದ್ರೆ ಸಂತ್ರಸ್ತೆ ಕೂಡಿ ಹಾಕಿದ ಜಾಗದ ಪರಿಶೀಲನೆ ನಡೆಸಬೇಕು ಅಂತಾರೆ. ಅದಕ್ಕೆ ಸಂತ್ರಸ್ತೆಯನ್ನ ಕರ್ಕೊಂಡ್ಬಂದಿದ್ದಾರೆ ಅಲ್ಲಿಂದಾನೆ ಅನ್ನೋದಕ್ಕೆ ಯಾವುದೇ ಸಾಕ್ಷಿಗಳಿಲ್ಲ, ವಿಡಿಯೋ ರೆಫರೆನ್ಸ್ ಇಲ್ಲ, ಒಂದೊಂದು ಸಲ ಒಂದೊಂದು ರೀತಿ ಹೇಳುತ್ತಾರಲ್ಲ ಯಾಕೆ, ಇದೆಲ್ಲವೂ ಕೂಡ ಗೊಂದಲಮಯವಾಗಿದೆ. ಉದ್ದೇಶಪೂರ್ವಕವಾಗಿ ರಾಜಕೀಯದ ಜಾಲದಲ್ಲಿ ನನ್ನ ಕಕ್ಷಿದಾರನ ಹಣದಿದ್ದಾರೆ. ಇದೆಲ್ಲವೂ ಕೂಡ ಸತ್ಯಕ್ಕೆ ದೂರವಾದದ್ದು. ನನ್ನ ಕಕ್ಷಿದಾರರಿಗೆ ಬೇಲ್ ಸಿಗಬೇಕು, ಸಿಗೋದಕ್ಕೆ ಏನೆಲ್ಲ ಸಾಕ್ಷಿಗಳು ಬೇಕು, ವಾದ ಬೇಕು, ಅದೆಲ್ಲವನ್ನ ಕೂಡ ಮಂಡಿಸ್ತಾ ಇದ್ದಾರೆ ಸಿ ವಿ ನಾಗೇಶ್, ರೇವಣ್ಣ ಅವರ ಪರ ವಕೀಲ. ಒಂದೊಂದು ಸಲ ಒಂದೊಂದು ರೀತಿ ಹೇಳ್ತಾರಲ್ಲ ಯಾಕೆ ಎಸ್ಐಟಿ ಅವರು. ಒಂದ್ ಕಡೆ ಸಂತ್ರಸ್ತೆ ಪತ್ತೆಯಾದ ಸ್ಥಳದ ಕಂದಾಯದ ದಾಖಲೆ ಪಡೆದು ತನಿಖೆ ಅಂತಾರಲ್ಲ, ಹಂಗಂದ್ರೆ ಏನು ಅನ್ನೋದನ್ನ ಎಸ್ಐಟಿನೇ ವಿವರಿಸಬೇಕು ಅಂತಿದ್ದಾರೆ ಸಿ ವಿ ನಾಗೇಶ್. ಹಾಗೆ ಸಂತ್ರಸ್ತೆನ ಎಲ್ಲಿಂದ ಕರ್ಕೊಂಡ್ಬಂದ್ರು ಇದಕ್ಕೂ ಉತ್ತರ ಕೊಡಬೇಕು, ಯಾಕಂದ್ರೆ ಸಂತ್ರಸ್ತೆ ಆ ರಾಜಗೋಪಾಲ್ ತೋಟದಲ್ಲಿ ಇರಲಿಲ್ಲ, ಸಂಬಂಧಿ ಮನೆಯಲ್ಲಿದ್ರು ಅನ್ನೋ ಆರೋಪ ಇದೆಯಲ್ಲ. ಸಂತ್ರಸ್ತೆ ಕೂಡಿ ಹಾಕಿದ ಜಾಗದ ಪರಿಶೀಲನೆ ನಡೆಸಬೇಕು ಅಂತಾರೆ. ಒಂದೊಂದು ಸಲ ಒಂದೊಂದು ರೀತಿ ಹೇಳ್ತಾರಲ್ಲ ಸ್ವಾಮಿ ಅವರು, ಯಾಕೆ ಅದಕ್ಕೆ ಉತ್ತರಿಸ್ತಾರ ಎಸ್ಐಟಿ ಅವರು? ಇದು ರೇವಣ್ಣ ಅವರ ಪರ ಹಿರಿಯ ವಕೀಲ ಸಿ ವಿ ನಾಗೇಶ್ ಅವರ ವಾದ. ಅನುಕ್ಷಣದ ಸುದ್ದಿಗಳಿಗಾಗಿ ವಿಸ್ತಾರ ನ್ಯೂಸ್ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ, ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ www.vistaranews.com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು ವಿಸ್ತಾರ ನ್ಯೂಸ್ ಕನ್ನಡ ಆಪ್ ಡೌನ್ಲೋಡ್ ಮಾಡಿ.